हेलो एवरीवन, वेलकम बैक टू माय चैनल। फ्रेंड्स, इवत्तु नन्न चैनल नानु निमगे एप्सम साल्ट बदलिगे मैग्नीशियम रिच आगिरुवंत बेरे याव गोब्बरन नावु गिडक्के हाकबहुदु, मनेयल्लिरुवंत वस्तुगळिंदने हेगे अदन्न तयारिसबहुदु अन्नोदन्न तोरिस्ता इदे। एप्सम साल्ट अल्लि मैग्नीशियम जास्ति आगिरोद्रिंद गिडगळु चेन्नागि बेळ्कोळ्ळुत्ते, हागेने हूगळु मोग्गुगळु पूरा ಚೆನ್ನಾಗಿ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ। ಸೊ ಕೆಲವರಿಗೆ ಕೆಮಿಕಲ್ ಯೂಸ್ ಮಾಡೋ ಇಷ್ಟ ಇರಲ್ಲ, ಅವರು ಇದನ್ನ ಮನೆಯಲ್ಲೇ ಹೇಗೆ ತಯಾರಿಸ್ಕೋಬೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ। ಇಲ್ಲಿ ನಾನು 3 ಲೀಟರ್ ಆಗೋಷ್ಟು ತಣ್ಣೀರನ್ನು ತಗೊಂಡಿದ್ದೀನಿ, ಪ್ಲೇನ್ ನೀರು। ಈ ನೀರಿಗೆ ಕೆಲವೊಂದಷ್ಟನ್ನ ಆ್ಯಡ್ ಮಾಡೋದಿದೆ, ಅದೇನೇನು ಆ್ಯಡ್ ಮಾಡ್ತೀನಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ। ಲಿಕ್ವಿಡ್ ಫಾರ್ಮಲ್ಲಿ ಹಾಕಿದರೆ ಗಿಡಗಳಿಗೆ ಬೇಗ ಸಿಗುತ್ತೆ ಅನ್ನೋದಕ್ಕೋಸ್ಕರ ನಾನು ನೀರನ್ನು ತಗೊಂಡಿದ್ದೀನಿ। ಹಾಗೆಯೇ ಇಲ್ಲಿ ದೊಡ್ಡ ಸ್ಪೂನ್, 3 ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟು, ಹಾಗೆ ಸ್ವಲ್ಪ ಬೆಲ್ಲನ ತಗೊಂಡಿದ್ದೀನಿ। ಇದು ನಾನು ಉಂಡೆ ಬೆಲ್ಲ ತೊಗೊಂಡಿರೋದು, ನೀವು ಬೇಕಿದ್ರೆ ಜೋನಿ ಬೆಲ್ಲ ಯೂಸ್ ಮಾಡೋದಿದ್ರು ಮಾಡ್ಬೋದು। ಬೆಲ್ಲ ಜಾಸ್ತಿ ತೊಗೋಬಾರ್ದು, ಏನಕ್ಕಂದ್ರೆ ಇರುವೆ ಬರೋ ಚಾನ್ಸಸ್ ಇರುತ್ತೆ। ಖನಿಜಾಂಶ ಎಲ್ಲ ಜಾಸ್ತಿ ಬೆಲ್ಲದಲ್ಲಿರೋದ್ರಿಂದ ಬೆಲ್ಲ ಗಿಡಗಳಿಗೆ ಒಳ್ಳೆ ಹೆಲ್ಪ್ ಮಾಡುತ್ತೆ ಬೆಳೆಯೋದಕ್ಕೆ। ಇವಾಗ ಆ ನೀರಲ್ಲಿ ನಾನು ಇದನ್ನು ಹಾಕ್ತಾ ಇದ್ದೀನಿ, ಕಡಲೆ ಹಿಟ್ಟು ಮತ್ತು ಬೆಲ್ಲ। ಹಾಗೆಯೇ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಅರ್ಧ ಗಂಟೆ ಹಾಗೆ ಬಿಡ್ತೀನಿ, ಏನಕ್ಕಂದರೆ ಬೆಲ್ಲ ಕರಗಬೇಕು, ಹಾಗೆ ಕಡಲೆ ಹಿಟ್ಟು ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು ನೀರಲ್ಲಿ ಅನ್ನೋಕ್ಕೋಸ್ಕರ ಅರ್ಧ ಗಂಟೆ ಹಾಗೆ ಬಿಡ್ತೀನಿ। ಈ ಥರ ಮಿಕ್ಸ್ ಮಾಡಿಬಿಟ್ಟು ಹಾಫ್ ಆ್ಯನ್ ಅವರ್ ಬಿಡಿ। ಬೇಕಿದ್ರೆ ಇದಕ್ಕೆ ಸ್ವಲ್ಪ ಮಜ್ಜಿಗೆನ ಕೂಡ ನೀವು ಆ್ಯಡ್ ಮಾಡ್ಕೋಬಹುದು। ನೋಡಿ, ಅರ್ಧ ಗಂಟೆ ನಂತರ ಈ ರೀತಿ ಆಗಿದೆ, ಎಲ್ಲದೂ ಕಡಲೆ ಹಿಟ್ಟು ಅದರಲ್ಲಿ ಮಿಕ್ಸ್ ಆಗಿದೆ, ಬೆಲ್ಲ ಕೂಡ ಡಿಸಾಲ್ವ್ ಆಗಿದೆ। ಇವಾಗ ಇದನ್ನ ಗಿಡಗಳಿಗೆ ಹೇಗೆ ಹಾಕೋದು ಅಂತ ನೋಡೋಣ। ನನ್ನ ಗಿಡಗಳು ಪಾಟಲ್ಲಿ ಇರೋದ್ರಿಂದ ಚಿಕ್ಕ ಚಿಕ್ಕ ಗಿಡಗಳು, ಆದ್ದರಿಂದ ಒಂದು ಅರ್ಧರ್ಧ ಲೋಟ ಸಾಕು। ನಿಮ್ಮ ಗಿಡ ದೊಡ್ಡದಾಗಿದ್ದರೆ ಸೈಜ್ ಮೇಲೆ ಎಷ್ಟು ಅಂತ ನೋಡಿಬಿಟ್ಟು ಹಾಕಬೇಕು। ಇವಾಗ ಒಂದು ಅರ್ಧರ್ಧ ಲೋಟ ಆಗೋಷ್ಟು ಎಲ್ಲ ಗಿಡಗಳಿಗೂ ಹಾಕ್ತಾ ಇದ್ದೀನಿ ನಾನು। ನೋಡಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಿಮಗೊಂದು ಒಳ್ಳೆಯ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಹೆಲ್ಪ್ ಆಗಿದೆ ಅಂತ ಅಂದ್ಕೋತೀನಿ। ಥ್ಯಾಂಕ್ ಯು।